ಈ ಜಗತ್ತಿನಲ್ಲೇ ಅತಿ ಹೆಚ್ಚು ವ್ಯಾಕ್ಸಿನ್ ಕೊಟ್ಟ ದೇಶ ನಮ್ಮ ಭಾರತ. ಅಷ್ಟೇ ಅಲ್ಲ, ಇಡೀ ಜಗತ್ತಿನ 20% ಔಷಧ ವ್ಯಾಪಾರದ ಪಾಲು ಹೊಂದಿರುವ ದೇಶ ಭಾರತ. ಆದರೆ ಇದೀಗ ಭಾರತದ ಔಷಧ ವಲಯಕ್ಕೆ ಭಾರೀ ಸಮಸ್ಯೆ ಎದುರಾಗಿದೆ. ಹೌದು, ಕೆಲವು ಔಷಧಗಳಿಂದ ಸಮಸ್ಯೆ ಉಂಟಾಗಿದೆ. ಒಂದು ಕಂಪನಿ ಸರಬರಾಜು ಮಾಡಿದ ಮೆಡಿಸಿನ್ ದೋಷದಿಂದ ಭಾರತದ ಇನ್ನಿತರ ಫಾರ್ಮಾ ಕಂಪನಿಯ ಮೇಲೆ ಕರಿನೆರಳು ಬೀಳುತ್ತಾ ಎಂಬ ಪ್ರಶ್ನೆ ಎದುರಾಗಿದೆ. ಯಾಕಂದರೆ ವಿಶ್ವ ಆರೋಗ್ಯ ಸಂಸ್ಥೆಯ ಕೆಂಗಣ್ಣು ಭಾರತದ 4 ಔಷಧಗಳ ಮೇಲೆ ಬಿದ್ದಿದೆ. ಔಷಧಗಳಲ್ಲಿ ಮಾರಣಾಂತಿಕ ಕೆಮಿಕಲ್ ಇದೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಇಷ್ಟಕ್ಕೂ ಮಾರಣಾಂತಿಕ ಔಷಧ ಸರಬರಾಜು ಮಾಡಿದ ಕಂಪನಿ ಯಾವುದು, ಆ ಔಷಧದಲ್ಲಿ ಬಳಕೆಯಾಗಿರುವ ವಿಷಕಾರಿ ಅಂಶವಾದರೂ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಕೆಮ್ಮು ಬಂದರೆ ಅಥವಾ ಶೀತ ಆದರೆ ಏನೇ ಆದರೂ ನೇರವಾಗಿ ಮೆಡಿಕಲ್ ಶಾಪ್ಗೆ ಹೋಗಿ ನಿಮಗೆ ಸಿಕ್ಕಂತಹ ಕೆಮ್ಮಿನ ಸಿರಪ್ ತಗೊಂಡು ಕುಡಿತಿದ್ದೀರಾ ಅಥವಾ ಮಾತ್ರೆಗಳನ್ನು ತಗೊಂಡು ನುಂಗ್ತಿದ್ದೀರಾ? ಹಾಗಿದ್ರೆ ಒಮ್ಮೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಪಶ್ಚಿಮ ಆಫ್ರಿಕಾದ ಗ್ಯಾಂಬಿಯಾ ಅನ್ನೋ ದೇಶದಲ್ಲಿ ಕೆಮ್ಮಿನ ಸಿರಪ್ ಸೇವಿಸಿ ಸುಮಾರು 66 ಮಕ್ಕಳು ಸಾವನ್ನಪ್ಪಿದ್ದಾರೆ. ಅದು ಭಾರತದ ಕಂಪನಿ ತಯಾರಿಸಿದ ಔಷಧದಿಂದ. ಈ ಸಿರಪ್ನಲ್ಲಿ ಮಾರಣಾಂತಿಕವಾದ ಕೆಮಿಕಲ್ ಒಂದನ್ನು ಬಳಸಲಾಗಿತ್ತು. ಆ ಕೆಮಿಕಲನ್ನು ಸಾಕಷ್ಟು ದೇಶದಲ್ಲಿ ಈಗಾಗಲೇ ನಿಷೇಧ ಮಾಡಲಾಗಿದೆ. ಈ ಕೆಮ್ಮಿನ ಸಿರಪ್ನಲ್ಲಿ ಮಾತ್ರ ಆ ಕೆಮಿಕಲ್ ಪತ್ತೆಯಾಗಿದೆ ಅಂತ WHO ಹೇಳಿದೆ. ವಿಶ್ವ ಆರೋಗ್ಯ ಸಂಸ್ಥೆ ನಿಷೇಧಪಡಿಸಿರುವ ಸಿರಪ್ ಪಟ್ಟಿ ಇಲ್ಲಿದೆ ನೋಡಿ. ಪ್ರೊಮೆಥಾಜೈನ್ ಓರಲ್ ಸೊಲ್ಯೂಷನ್, ಕೊಫೆಕ್ಮೇಲಿನ್ ಬೇಬಿ ಕಾಫ್ ಸಿರಪ್, ಮೇಕಾಫ್ ಬೇಬಿ ಸಿರಪ್, ಮ್ಯಾಗ್ರಿಪ್ಯಾನ್ ಕೋಲ್ಡ್ ಸಿರಪ್. ಈ ವಿಷಕಾರಿ ಪತ್ತೆಯಾದ ಸಿರಪ್ ತಯಾರು ಮಾಡಿರುವುದು ಹರಿಯಾಣದಲ್ಲಿರುವ ಮೇಡನ್ ಫಾರ್ಮಾಸ್ಯೂಟಿಕಲ್ಸ್ ಲಿಮಿಟೆಡ್ ಕಂಪನಿ. ಈ 4 ಸಿರಪ್ ಸೇವಿಸಿದ ಗ್ಯಾಂಬಿಯಾ ದೇಶದ 66 ಮಕ್ಕಳು ಕಿಡ್ನಿ ಸಮಸ್ಯೆಗೆ ಒಳಗಾಗಿ ಸಾವನ್ನಪ್ಪಿದ್ದಾರೆ. ಮೊನ್ನೆ ಗ್ಯಾಂಬಿಯಾದಲ್ಲಿ ನಡೆದ ಈ ಘಟನೆಯ ಬಳಿಕ ವಿಶ್ವ ಆರೋಗ್ಯ ಸಂಸ್ಥೆ ಇದಕ್ಕೆ ಕಾರಣ ಹುಡುಕಿದೆ. ಆಗ ಗೊತ್ತಾಗಿದ್ದು, ಮಕ್ಕಳು ಕುಡಿದ ಸಿರಪ್ನಲ್ಲಿ ವಿಷಯುಕ್ತ ಕೆಮಿಕಲ್ ಇತ್ತು ಅನ್ನೋದು. ಈ ಸಿರಪ್ ಸಿಹಿಯಾದ ರುಚಿಯನ್ನು ಹೊಂದಿದೆ, ಹಾಗೆಯೇ ಅದಕ್ಕೆ ಯಾವುದೇ ವಾಸನೆ ಇರುವುದಿಲ್ಲ. ಹಾಗಾಗಿ ಇದನ್ನು ನೀರಿನಲ್ಲಿ, ಆಲ್ಕೋಹಾಲ್ನಲ್ಲಿ ಸುಲಭವಾಗಿ ಬೆರೆಯುವ ಗುಣವನ್ನು ಹೊಂದಿದೆ. ಸಾಮಾನ್ಯವಾಗಿ ಇದನ್ನು ನಾವು ಉಪಯೋಗಿಸುವ ಸ್ಕಿನ್ ಕ್ರೀಮ್, ಲೋಷನ್, ಇಂಕ್ ಹೀಗೆ ಸಾಕಷ್ಟು ವಸ್ತುಗಳಲ್ಲಿ ಈ ಕೆಮಿಕಲನ್ನು ಬಳಸಲಾಗುತ್ತೆ. ಆದರೆ ಆಹಾರ ಮತ್ತು ಔಷಧಗಳಲ್ಲಿ ಬಳಸೋದಕ್ಕೆ ಹೋಗುವುದಿಲ್ಲ. ಇನ್ನು ಈ ಕೆಮಿಕಲ್ ನಮ್ಮ ದೇಹ ಪ್ರವೇಶಿಸಿದಾಗ ಮೊದಲಿಗೆ ಹೊಟ್ಟೆ ನೋವು, ವಾಂತಿ ಭೇದಿ ಕಾಣಿಸಿಕೊಳ್ಳುತ್ತೆ. 2-3 ದಿನಗಳ ಬಳಿಕ ದೇಹದಲ್ಲಿ ಸಾಕಷ್ಟು ಬದಲಾವಣೆ ಆಗೋಕ್ಕೆ ಶುರುವಾಗುತ್ತೆ. ನಂತರ ಇದು ಕಿಡ್ನಿ ವೈಫಲ್ಯಕ್ಕೆ ಕಾರಣವಾಗುತ್ತೆ. ಇದರ ಪ್ರಮಾಣ ಇನ್ನಷ್ಟು ಹೆಚ್ಚಾದರೆ ಬಹು ಅಂಗಾಂಗ ವೈಫಲ್ಯಕ್ಕೆ ಕಾರಣವಾಗುತ್ತೆ. ಇನ್ನು ಅದೆಷ್ಟೋ ದೊಡ್ಡ ಕಾಯಿಲೆಗೆ ಚಿಕಿತ್ಸೆ ಇದೆ, ಇದಕ್ಕಿಲ್ವಾ ಅಂತ ನೀವು ಕೇಳ್ಬೋದು. ಚಿಕಿತ್ಸೆ ಖಂಡಿತ ಇದೆ, ಆದರೆ ಇದಕ್ಕೆ ಆಗುವ ಖರ್ಚು ಸಾಮಾನ್ಯರಿಗೆ ಕಟ್ಟೋಕ್ಕೆ ಆಗಲ್ಲ. ಈ ಚಿಕಿತ್ಸೆಗೆ ಸುಮಾರು 3 ಲಕ್ಷ ರೂಪಾಯಿ ತನಕ ಖರ್ಚಾಗುತ್ತೆ. ಅಷ್ಟೊಂದು ಹಣ ಖರ್ಚು ಮಾಡೋದು ಸಾಮಾನ್ಯರಿಗೆ ಆಗದ ಮಾತು. ಇನ್ನು ವಿಷಕಾರಿ ಸಿರಪ್ ಸರಬರಾಜು ಮಾಡಿದ ಮೇಡನ್ ಫಾರ್ಮಾಸ್ಯೂಟಿಕಲ್ಸ್ ಲಿಮಿಟೆಡ್ ಕಂಪನಿ ಇದೇ ಮೊದಲ ಬಾರಿಗೆ ವಿವಾದವನ್ನು ಮೇಮೇಲೆ ಎಳೆದುಕೊಂಡಿಲ್ಲ. ಕಳಪೆ ಗುಣಮಟ್ಟದ ಔಷಧಗಳನ್ನು ಮಾರಾಟ ಮಾಡುತ್ತಿರುವ ಆರೋಪವನ್ನು ಹೊತ್ತಿದೆ. ಕಳೆದ 10-11 ವರ್ಷಗಳಲ್ಲಿ ಬಿಹಾರ, ಗುಜರಾತ್, ಕೇರಳದಂತಹ ರಾಜ್ಯಗಳಲ್ಲಿ ಮೇಡನ್ ಕಂಪನಿಯ ವಿರುದ್ಧ ಸಾಕಷ್ಟು ದೂರುಗಳಿವೆ. ಬಿಹಾರದಲ್ಲಿ ಈ ಕಂಪನಿಯನ್ನು 2011ರಲ್ಲಿ ಕಪ್ಪು ಪಟ್ಟಿಗೆ ಸೇರಿಸಲಾಗಿತ್ತು. ಮತ್ತೆ 3 ವರ್ಷಗಳ ನಂತರ ಅಂದರೆ 2015ರಲ್ಲಿ ಗುಜರಾತ್ನಲ್ಲಿ ಕಳಪೆ ಗುಣಮಟ್ಟದ ಔಷಧ ಉತ್ಪನ್ನ ಪತ್ತೆಯಾಗಿತ್ತು. 2014ರಲ್ಲಿ ಭಾರತದ ಹೊರಗೆ ವಿಯೆಟ್ನಾಂನಲ್ಲಿ ಕಪ್ಪು ಪಟ್ಟಿಗೆ ಸೇರಿಸಲಾದ 39 ಭಾರತೀಯ ಕಂಪನಿಗಳಲ್ಲಿ ಮೇಡನ್ ಹೆಸರು ಕೂಡ ಇತ್ತು. ಇನ್ನು ಆ ಸಿರಪ್ನಲ್ಲಿ ಬಳಸಲಾದ ಕೆಮಿಕಲ್ ಅಪಾಯಕಾರಿ ಅಂತ ಗೊತ್ತಿದ್ರೂ ಕೂಡ ಅದನ್ನು ಮಕ್ಕಳಿಗೆ ಕೊಡೋ ಸಿರಪ್ನಲ್ಲಿ ಬಳಕೆ ಮಾಡಿದ್ದು ಘೋರ ಅಪರಾಧ. ಅಲ್ಲದೆ ಈ ಬಗ್ಗೆ ಭಾರತದ ಸೆಂಟ್ರಲ್ ಡ್ರಗ್ಸ್ ಸ್ಟ್ಯಾಂಡರ್ಡ್ ಕಂಟ್ರೋಲ್ ಆರ್ಗನೈಸೇಷನ್ಗೆ ಮಾಹಿತಿ ಕೊಡಲಾಗಿದೆ. ಈ ಮಾಹಿತಿಯ ಅನ್ವಯ ಔಷಧ ಮತ್ತು ಫಾರ್ಮಾಸ್ಯೂಟಿಕಲ್ ಕಂಪನಿಯ ವಿರುದ್ಧ ತನಿಖೆ ನಡೀತಿದೆ. ಇನ್ನು ಈ ಔಷಧ ಗ್ಯಾಂಬಿಯಾಗೆ ಮಾತ್ರ ಮಾರಾಟ ಮಾಡಲಾಗಿದೆ, ಭಾರತದಲ್ಲಿ ಅಥವಾ ಬೇರೆ ದೇಶಕ್ಕೆ ಮಾರಾಟ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಇದು ಒಂದಷ್ಟು ನೆಮ್ಮದಿ ಕೊಡೋ ವಿಷಯ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.